ಈ ನಗು ಯಾವಾಗಲೂ ಹೀಗೆ ಶಾಶ್ವತವಾಗಿರು. ನಿನ್ನ ಕಂಡು ಸ್ವರ್ಗದಲ್ಲಿಪ್ಪು ನಿನ್ನ ಗಂಡ ನೆಮ್ಮದಿಯಿಂದ ಇರ್ತ. ಇರು, ನಾವಿಬ್ರು ನಿನ್ ಬಿಟ್ಟು ಬತ್ತ. ಅಕ್ಕ ಬಾವಾ, ನಾನೇನು ಬರ್ತೀನಿ. ಒಳ್ಳೆ ಕೆಲಸ ಮಾಡಿದ್ಮೇಲೆ ನಿಟ್ಟುಸಿರು ಬಿಡೋದು ಸಹಜ. ಭಗವಂತ, ಅಂದರೆ ನಾನು ಮಾಡಿದ ಒಳ್ಳೆ ಕೆಲಸನ ನಿನಗೆ ಮೆಚ್ಚುಗೆ ಆಯ್ತಾ? ಮೆಚ್ಚುಗೆ ಆಗದೇ ಇದ್ರೆ ನೀನು ಕೂಗಿದ್ರು ನಾನು ಬರ್ತಾ ಇರಲಿಲ್ವಲ್ಲ ಶಿವಕುಮಾರ್ ಸರ್. ಹಾಂ, ಹೌದು ಹೌದು. ಥ್ಯಾಂಕ್ ಯು ಭಗವಂತ, ಥ್ಯಾಂಕ್ ಯು. ನೀನು ಯಾವಾಗಲೂ ನನ್ನ ಅಂತರಾತ್ಮದಲ್ಲಿ ಕೂತ್ಕೊಂಡು ಈ ಥರ ಒಳ್ಳೆ ಕೆಲಸ ಮಾಡು, ಒಳ್ಳೆ ಕೆಲಸ ಮಾಡು ಅಂತ ಹೇಳ್ತಾ ಇರು, ನಾನು ಅದನ್ನೇ ಮಾಡ್ತಾ ಇರ್ತೀನಿ. ಆದರೂ ನನಗೊಂದು ಡೌಟು ಭಗವಂತ, ಒಂದು ಹೆಣ್ಣು ತನ್ನ ಗಂಡನನ್ನು ಕಳ್ಕೊಳ್ಳೋದು ಅಂಥ ದೊಡ್ಡ ಅಪರಾಧನ? ಮೊದಲೇನು ಹೊಂದಿರೋ ಜೀವ, ಅದರ ಮೇಲೆ ವಿಧವೆ ಅನ್ನೋ ಹೆಸರಲ್ಲಿ ಇನ್ನಷ್ಟು ನೋಯಿಸ್ಬೇಕಾ? ಶಿವಪ್ರಸಾದ್, ನಾನು ನಿನಗೆ ಅವತ್ತೇ ಒಂದು ಮಾತು ಹೇಳಿದ್ದೆ, ಈ ಹುಟ್ಟು ಸಾವು ಮತ್ತು ಹಸುವು ನಿನ್ನ ಕೈಯಲ್ಲಿಲ್ಲ ಅಂತ. ಹಸುವನ್ನಾದರೂ ಹೊಟ್ಟೆ ತುಂಬಿಸಿ ಮುಂದೂಡ್ಬೋದು, ಆದರೆ ಹುಟ್ಟು ಸಾವು ಸಾಧ್ಯ ಇಲ್ಲ. ಯಾಕಂದ್ರೆ ಹಸಿವು ಅನ್ನೋದು ವಾಸಿಯಾಗದೇ ಇರುವಂತ ಶಾಶ್ವತವಾದ ಕಾಯಿಲೆ, ಅದಕ್ಕೆ ಊಟವೇ ಔಷಧಿ. ಆದರೆ ಈ ಹುಟ್ಟು ಸಾವನ್ನ ಮುಂದೂಡೋದಕ್ಕಾಗ್ಲಿ ಅಥವಾ ಮೊದಲೇ ಬರೋ ರೀತಿ ಮಾಡೋದಕ್ಕಾಗ್ಲಿ ಸಾಧ್ಯನೇ ಇಲ್ಲ. ನಿಮ್ಮ ಕೈಲಿಲ್ಲದ ಈ ಹುಟ್ಟು ಸಾವಿಗೆ ಇನ್ಯಾರನ್ನೋ ದೂಷಿಸೋದು ಎಷ್ಟು ಸರಿ? ಪತಿಯ ಸಾವಿಗೆ ಪತ್ನಿಗೆ ಶಿಕ್ಷೆಯಾಗುವುದು ಸರಿ ಎಂದಾದರೆ ಪತ್ನಿಯ ಸಾವಿಗೆ ಪತಿಗೂ ಶಿಕ್ಷೆಯಾಗಬೇಕಲ್ಲವೇ? ನನ್ನ ಪ್ರಶ್ನೆನೂ ಇದೆ ಭಗವಂತ, ಆದರೆ ಈ ಪುರುಷ ಪ್ರಧಾನ ಶಿವಪ್ರಸಾದ್, ಸಮಾಜದಲ್ಲಿ ಪ್ರಧಾನವಾದದ್ದು ಯಾವುದೂ ಇಲ್ಲ, ಎಲ್ಲವೂ ನಿಧಾನವೇ. ಸಾಮಾಜಿಕ ಪಿಡುಗುಗಳಾದ ಬಾಲ್ಯ ವಿವಾಹ, ಸತೀಸಹಗಮನ, ಕೇಶಮುಂಡನ ಇವೆಲ್ಲವೂ ಮರೆಯಾದದ್ದು ನಿಧಾನವಾಗಿಯೇ ತಾನೇ? ಹಾಗೆಯೇ ಕೆಲವೊಂದು ಆಚರಣೆಗಳು ಕಾಲಕ್ರಮೇಣವಾಗಿ ಮರೆಯಾಗುತ್ತಾ ಹೋಗುತ್ತವೆ, ಅಲ್ಲಿಯವರೆಗೂ ಕಾಯಬೇಕೆಂದಿಲ್ಲ. ನಿಮ್ಮ ನಿಮ್ಮ ಸುತ್ತಲಿನ ಆಶಾ ಅಂತ ಹೆಣ್ಣು ಮಗುವಿನ ಜೊತೆಗೆ ಬೆಂಬಲವಾಗಿ ನಿಲ್ಲಿ, ಹಂಬಲಕ್ಕೆ ಪುಷ್ಟಿ ನೀಡಿ, ಇಷ್ಟು ಸಾಕು. ಇಲ್ಲಿ ಬರುವಾಗಲೂ ಒಂಟಿ, ಹೋಗುವಾಗಲೂ ಒಂಟಿ. ಯಾರ ಬರುವಿಕೆಯಿಂದಾಗಲಿ, ಯಾರ ಅಗಲುವಿಕೆಯಿಂದಾಗಲಿ, ಯಾರ ಜೀವನದಲ್ಲೂ ವ್ಯತ್ಯಾಸವನ್ನುಂಟು ಮಾಡುವುದಿಲ್ಲ. ಇಲ್ಲಿ ಎಲ್ಲವೂ ಕ್ಷಣಿಕ, ಎಲ್ಲವೂ ಕ್ಷುಲ್ಲಕ. ದಶ ದಿಕ್ಕುಗಳಲ್ಲಿ ಹರಡುವ ಬೆಳಕೆ ಸಂಜೆಯ ವೇಳೆಗೆ ಕತ್ತಲಿನಡೆಗೆ ಸರಿಯುವುದು, ಹಾಗೆ ಕಡು ಕತ್ತಲಿನ ಭಯವು ಬೆಳಗಾಗುವುದರೊಳಗೆ ಮಾಯವಾಗಿ ಹೋಗುವುದು. ಪ್ರಕೃತಿಯಲ್ಲೇ ಇಷ್ಟು ವ್ಯತ್ಯಾಸವಿರುವಾಗ ಹುಲುಮಾನವರು ನೀವು ಇನ್ಯಾವ ಲೆಕ್ಕ? ಹಾಗಿದ್ದ ಮೇಲೆ ಹೆಣ್ಣಿಗೇಕೆ ಈ ವ್ಯತ್ಯಾಸ? ಇದು ಸಲ್ಲದು. ಹೆಣ್ಣು ಹುಟ್ಟಿದ ಕ್ಷಣದಿಂದಲೂ ಮಣ್ಮುಟ್ಟುವ ಕ್ಷಣದವರೆಗೂ ಆಕೆಯ ಅಸ್ತಿತ್ವವನ್ನು ಯಾರಿಂದಲೂ ಕಸಿಯಲಾಗದು, ಕಸಿಯಲೂ ಬಾರದು. ಹೆಣ್ಣು ನದಿ, ತಡೆಯಲಾಗದು. ಹೆಣ್ಣು ಸಾಗರ, ಹಿಡಿಯಲಾಗದು. ಹೆಣ್ಣು ಚಂಡಮಾರುತ, ಎದುರಿಸಲಾಗದು. ಹೆಣ್ಣು ನಕ್ಷತ್ರ, ಎಣಿಸಲಾಗದು. ಹೆಣ್ಣು ಪ್ರಕೃತಿ, ಮಣಿಸಲಾಗದು. ಹೆಣ್ಣು ಮಾಯೆ, ಅರ್ಥವಾಗದು. ಹೆಣ್ಣು ಮಾತೆ, ಅನರ್ಥವೇ ಆಗದು.
ಕಂಬನಿ ಸುರಿಸುವ ಹೆಣ್ಣಿಗೆ, ಇಬ್ಬನಿಯಂತೆ ಜೊತೆಯಾಗಿ, ತಬ್ಬಲಿಯಾಗಿರುವ ಹೆಣ್ಣಿಗೆ ಹೆಬ್ಬುಲಿಯಂತೆ ಕಾವಲಾಗಿರಲಿ, ಆದರೆ ಯಾರಿಗೂ ನೋಯಿಸದಿರಲಿ. ಸಾಧ್ಯವಾದಷ್ಟು ಇನ್ನೊಬ್ಬರಿಗೆ ಹೆಗಲಾಗಿರಲಿ, ಏಕೆಂದರೆ ನೀವು ಹೋದಾಗಲೂ ನಿಮಗೆ ಇನ್ನೊಬ್ಬರ ಹೆಗಲು ಸಿಗಬಹುದು. ಇಲ್ಲವಾದರೆ ಜಗದೊಳಗೆ ಹುಡುಕಿದರೂ, ಮೃಗವಾದರೂ ಸರಿ, ಕಗವಾದರೂ ಸರಿ, ಹಗಲಾದರೂ ಸರಿ, ಇರುಳಾದರೂ ಸರಿ, ಯಾರ ಹೆಗಲೂ ಸಿಗಲಾರದು. ಇದೇ ಶುದ್ಧ ಜೀವನದ ಸಿದ್ಧಸೂತ್ರ. ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು, ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಅವಳು ಸುಳ್ಳು. ಹೇ, ಎಲ್ಲೇ ಇದ್ರು ಪಲ್ಲಿ ಗೋಡೆ ಮೇಲೆ ಅಂಟ್ಕೊಳ್ಳೋದು ಕಾಮನ್, ಆದ್ರೆ ಮಗ ಈ ತರ ಅಪ್ಪನ ಅಂಟ್ಕೊಳ್ಳೋದು ಇಟ್ಸ್ ನಾಟ್ ಕಾಮನ್. ಏನಿಲ್ಲ, ಪ್ರೀತಿ ಒಂದ್ ಸ್ವಲ್ಪ ಜಾಸ್ತಿ ಆಗಿತ್ತು. ಎಷ್ಟು ಕೆಜಿ ಜಾಸ್ತಿ ಆಯ್ತು? ಹೇ ದಟ್ ಮೈ ಸನ್, ಯೆಸ್, ಈ ತರ ಸ್ಕೀಮ್ಗಳನ್ನ ನಾನು ಚಿಕ್ಕ ವಯಸ್ಸಲ್ಲೇ ಮಾಡ್ತಾ ಇದ್ದೆ. ನಾನು ಏನಾದ್ರೂ ಬೇಕು ಅಂದ್ರೆ ನಮ್ಮಅಪ್ಪನ್ನ ನಾನು ಹೀಗೆ ಹೋಗಿ ಅಂಟ್ಕೋತಾ ಇದ್ದೆ. ಅವಾಗ ತಾತ ಏನ್ ಮಾಡ್ತಿದ್ರಪ್ಪ? ನಾನು ಕೇಳಿದ್ದ ಅವ್ರಿಗೆ ಇಷ್ಟ ಆದ್ರೆ ಕೆನ್ನೆಗೆ ಒಂದು ಮುತ್ತು ಕೊಡೋರು. ಇಷ್ಟ ಆಗ್ಲಿಲ್ಲ ಅಂದ್ರೆ ಒಂದು ಕೊಡೋರು. ಹಂಗಾದ್ರೆ ಬೇಡ ಬಿಡಪ್ಪ. ಏನ್ರಿ ನೀವು, ಆಗ್ಲಿಂದ ಅವನ್ ಏನ್ ಹೇಳ್ಬೇಕು ಅಂತಿದ್ದಾನೆ ಅಂತ ಕೇಳಿಸ್ಕೊಳ್ದೆ ನೀನೇ ಏನೇನೋ ಹೇಳ್ತಿದ್ದೀರಾ. ಓಹೋ, ಅವನ್ ಏನ್ ಕೇಳಬೇಕು ಅನ್ನೋದು ನಿಮ್ಗೆ ಆಲ್ರೆಡಿ ಅಪ್ಡೇಟ್ ಆಗಿದ್ಯಾ? ಇರ್ಲಿ, ಆದ್ರೂ ನಿನ್ ಬಾಯರ್ ಹೇಳಿ. ಅದು ಟ್ರಿಪ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಯಲ್ಲ, ಅದ್ರ ಬಗ್ಗೆ ಕೇಳಕ್ ಬಂದೆ. ಅಯ್ಯೋ, ಬೆಳಬೆಳಗ್ಗೆನೆ ಆಗಲ್ಲ ಅಂದ್ರೆ ಯಾವುದು ಆಗಲ್ಲ. ಒಂದು ಪಾಸಿಟಿವ್ ಫೀಲ್ ಇರ್ಲಿ ಅಂತ ಆಗುತ್ತೆ ಅನ್ಬೇಡ, ಆಮೇಲೆ ನೋಡ್ಕೊಳ. ಓಕೆ ಓಕೆನಾ? ಹಾ, ಅಫ್ಕೋರ್ಸ್, ಓಕೆ ಓಕೆ, ಟ್ರಿಪ್ಗೆ ತಾನೆ ಹೋಗೋಣ. ರೀ, ನಿಜವಾಗ್ಲೂ ಮತ್ತೆ ಸುಮ್ ಸುಮ್ಮನೆ ಟ್ರಿಪ್ ಹೋಗ್ತೀರಿ ಅಂತ ಹೇಳೋದಕ್ಕೆ ನಾನೇನು ಮಾರ್ಚ್ 3ನೇ ತಾರೀಕು ನಂಜನಗೂಡ್ ಹೋಗೋ ರಾಜೇಂದ್ರ ಪೊನ್ನಪ್ಪನ? ಐ ಆಮ್ ಶಿವಪ್ರಸಾದ್, ವರ್ಕಿಂಗ್ ಇನ್ ರಾಜಾ ಚಡ್ಡಿ ಮತ್ತು ಬನಿಯನ್ಗಳು ನೀವು ಹೊರಗೂ ಹಾಕೋಬಹುದು. ಅಪ್ಪ, ನನ್ನ ಹತ್ರ ಟ್ರಿಪ್ದು ಫುಲ್ ಪ್ಲಾನ್ ಇದೆ. ನಾವು ಯಾವಾಗ ಹೋಗೋದು, ಏನೇನು ತಗೊಳ್ಳೋದು, ಎಲ್ಲಿ ಉಳ್ಕೊಳ್ಳೋದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಯಾವಾಗ ಹೋಗ್ತಿದ್ದೀವಪ್ಪ? ಓ ಹೌದಾ, ಪೂರ್ತಿ ಪ್ಲಾನ್ ಮಾಡಿದ್ದೀರಾ? ಆಯ್ತಾಯ್ತು, ಈ ತಿಂಗಳ ಎಂಡಲ್ಲಿ ಹೋಗಿ ಬರೋಣ. ನೀವು ಹೇಳ್ತಾ ಇರೋದು ಕೇಳ್ತಾ ಇದ್ರೆ ಈಗಲೇ ಟ್ರಿಪ್ಪಿಗೆ ಹೋದಂಗೆ ಆಗ್ತದೆ ನನಗೆ. ಅಷ್ಟು ದಿನದಿಂದ ಕೇಳ್ತಾ ಇದ್ವಿ, ಇಲ್ಲ ಇಲ್ಲ ಅಂತ ಹೇಳ್ತಿದ್ರಿ. ಇವತ್ತು ನೀವು ಯಾವ ಮಗ್ಳಲ್ಲಿ ಎದ್ರೋ, ನಾವು ಯಾವ ಮಗ್ಳಲ್ಲಿ ಎದ್ವೋ, ಆ ದೇವ್ರು ಕಂಡುಬಿಟ್ಬಿಟ್ಟ. ಬಟ್ನಲ್ಲಿ ನಾವೆಲ್ಲರೂ ಟ್ರಿಪ್ಪಿಗೆ ಹೋಗ್ತಿದ್ದೀವಲ್ಲ, ಅಷ್ಟು ಸಾಕು. ಗಿರಿ, ನಿಮಗಳು ಖುಷಿ ಮುಂದೆ ನನಗಿನ್ನೇನು ಬೇಡ. ಇಷ್ಟೇನಾ ಅಥವಾ ಬೇರೆ ಏನಾದರೂ ಬೇಡಿಕೆ ಇದೆಯಾ? ಹಾಂ ರೀ, ಸಂಜೆ ಬರಬೇಕಾದ್ರೆ ಯಾವುದಾದ್ರೂ ಕನ್ನಡ ಸಿನಿಮಾದ ಟಿಕೆಟ್ ತಗೊಂಬನ್ನಿ, ನಾವೆಲ್ಲರೂ ಒಟ್ಟಿಗೆ ಹೋಗಿ ಬರೋಣ. ಹಾಂ ಹಾಂ, ಇದಲ್ವಾ ಆಸೆ ಅಂದರೆ ಕನ್ನಡಿಗರು ಕನ್ನಡ ಸಿನಿಮಾ ನೋಡಿದ್ರೆ ತಾನೇ ಕನ್ನಡ ಚಿತ್ರೋದ್ಯಮ ಬೆಳೆಯೋದು, ಲಕ್ಷಾಂತರ ಜನರ ಜೀವನ ನಡೆಯೋದು. ಖಂಡಿತ ತರ್ತೀನಿ. ನನ್ನ ಮುದ್ದು ಅಪ್ಪ, ಥ್ಯಾಂಕ್ ಯು. ಏ, ನಿನಗಿಂತ ಮುಂಚೆ ಅವ್ರು ನನಗಪ್ಪ. ಥ್ಯಾಂಕ್ ಯು. ಅಯ್ಯೋ, ಹೇಳಿದ್ದು ಒಂದು ಸುಳ್ಳು, ಅದಕ್ಕೆ ಈ ಲೆವೆಲ್ ಖುಷಿನಾ? ಏನೇ ಆಗಲಿ, ಸತ್ಯ ಕೊಡೋ ನೋವಿಗಿಂತ ಸುಳ್ಳು ಕೊಡೋ ಖುಷಿನೇ ಜಾಸ್ತಿ. ಇವತ್ತು ಏನಾದರೂ ಆಗಲ್ಲ ಅಂದಿದ್ರೆ ರಂಪ ಮಾಡಿ ಸಂಪಲ್ಲಿರೋ ಪಂಪಲ್ಲಿ ನೆನೆಸ್ಬಿಟ್ಟಿರೋರು. ಇಟ್ಸ್ ಓಕೆ, ಸುಳ್ಳಿಗೆ ಕೊನೆಗೂ ಬೆಲೆ ಬಂತು. ರೀ, ಏನ್ರಿ ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ ಗಿರಿ, ಮಕ್ಕಳು ಅಪ್ಕೊಂಡ್ರು ಮಕ್ಕಳಮ್ಮ ಸುಮ್ಮನೆ ನಿಂತಿದಾರಲ್ಲ ಅಂತ ಯೋಚನೆ ಮಾಡ್ತಿದ್ದೀನಿ. ಯೋ ರೀ, ಯಾವಾಗ ನೋಡಿದ್ರು ತಮಾಷೆನೆ. ಓಕೆ ಪಾ, ನಾಚ್ಕೊಂಬಿಟ್ಲು. ನೀವು ಹೋಗಿಪ್ಪ, ಬರ್ತೀನಿ. ಬಾಯ್ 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 ಬಾಯ್. ಸುಳ್ಳು ಹೇಳೋದು ಸಹಜ ಕಣು ಸೊಳ್ಳೆ. ವಾಹನ ಚಲಾಯಿಸುವಾಗ ಮೊಬೈಲನ್ನು ಬಳಸಬೇಡಿ, ಅದು ನಿಮ್ಮ ಯೋಗಕ್ಕೂ ಆರೋಗ್ಯಕ್ಕೂ ಹಾನಿಕಾರಕ. ಗಾಡಿಯನ್ನು ಸೈಡ್ಗೆ ನಿಲ್ಲಿಸಿ ಮೊಬೈಲನ್ನು ಸ್ವೀಕರಿಸಿ. ಅಯ್ಯೋ, ಇವನ್ಯಾಕೆ ಫೋನ್ ಮಾಡ್ತಾ ಇದ್ದಾನೆ?
ಭಗವಂತ ನಿನ್ ಮೇಲೆ ಭಾರ ಹಾಕಿ ರಿಸೀವ್ ಮಾಡ್ತೀನಿ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್? ತಗೊಂಡಿರೋ ಸಾಲ ವಾಪಸ್ ಕೊಟ್ರೆ ಚೆನ್ನಾಗೇ ಇರ್ತೀನಪ್ಪ. ಆಹಾ, ಎಂಥ ಮಾತು ಹೇಳಿದ್ರಿ ಸರ್, ಎಂಥ ಮಾತು ಹೇಳಿದ್ರಿ. ನಿಮ್ಮ ಈ ಸ್ಟ್ರೈಟ್ ಫಾರ್ವರ್ಡ್ನೆಸ್ ಸರ್ ನನಗೆ ತುಂಬ ಇಷ್ಟ ಆಗೋದು. ಆ್ಯಕ್ಚುಲಿ ನೀವು ಹೇಳೋ ಪ್ರತಿಯೊಂದು ಮಾತುಗಳನ್ನು ಕೋಟ್ಸ್ ಥರ ಡೈಲಿ ನನ್ನ ಡೈರಿಯಲ್ಲಿ ಬರಿತೀನಿ ಸರ್. ಸರ್, ನಿನ್ನೆ ನೀವೊಂದು ಮಾತು ಹೇಳಿದ್ರಿ, ನೆನಪಿದೆಯಾ ಸರ್? ಯಾವುದು? ಸಾಲ ವಾಪಸ್ ಕೊಡುವಂತನಾ? ಅದು ಬಿಡಿ ಸರ್, ಅದು ನೀವು ರೆಗ್ಯುಲರಾಗಿ ಹೇಳ್ತಾ ಇರ್ತೀರಾ. ಆದರೆ ನಿಮ್ಮದೊಂದು ಸಿಗ್ನೇಚರ್ ಡೈಲಾಗ್ ಇದೆಯಲ್ಲ, ಅದೇ ಸರ್, ಹಾವು ಕಚ್ಚಿದ್ರೆ ನೊರೆ ಬರುತ್ತೆ ಅನ್ನೋ ಹಾಗಿದ್ರೆ ಸೋಪ್ ಯಾವ ಹಾವು ಕಚ್ಚಿರುತ್ತೆ ಅಷ್ಟೋ ನೊರೆ ಬರುತ್ತೆ ಅಂತ ಹೇಳಿದ್ರಲ್ಲ. ಇದು ನನ್ನ ಫ್ರೆಂಡ್ಸ್ ಹತ್ರ ಹೇಳಿದೆ ಸರ್, ಮಿಡ್ ನೈಟ್ 3 ಗಂಟೆಯಲ್ಲಿ ಕಾಲ್ ಮಾಡಿ ಗೊಳೋ ಅಂತ ನಗ್ತಾ ಇದಾರೆ. ಏನೇ ಆಗಲಿ ನಿಮ್ಮದು ಟ್ಯಾಲೆಂಟು ಸರ್, ಎಕ್ಸ್ಟ್ರಾಡಿನರಿ ಟ್ಯಾಲೆಂಟು ಸರ್, ನೀವು ಇಲ್ಲಿ ಇರಬಾರ್ದಾಗಿತ್ತು ಸರ್. ಅಪ್ಪ, ಸಾಲ ಯಾವಾಗ ವಾಪಸ್ ಕೊಡ್ತೀವೋ ತಂದೆ? ಏನು ಹೇಳಿದ್ರು ವರ್ಕೌಟ್ ಆಗ್ತಾ ಇಲ್ವೇ ಸರ್? ನಿಮ್ ಸಾಲ ತೀರ್ಸೋದಕ್ಕೆ ಹೊರಟಿದೆ ಸರ್, ಬ್ಯಾಂಕ್ ಪಕ್ಕದಲ್ಲೇ ನಿಂತಿದ್ದೀನಿ, ಹನುಮಂತ ಕೋಆಪರೇಟಿವ್ ಬ್ಯಾಂಕ್. ಒಳಗಡೆ ಹೋಗ್ತೀನಿ, ದುಡ್ಡನ್ನ ಡೆಪಾಸಿಟ್ ಮಾಡ್ತೀನಿ, ರಸೀದಿನ ನಿಮಗೆ ಫೋಟೋ ಹಿಡಿದು ಕಳಿಸ್ಬಿಡ್ತೀನಿ. ರಸೀದಿ ಏನ್ ಬೇಡ, ಆನ್ಲೈನ್ ಅಲ್ಲೇ ಕಳಿಸು, ನನಗೇನು ಟ್ಯಾಕ್ಸ್ ಇಶ್ಯೂ ಆಗಲ್ಲ. ಆದ್ರೆ ನನಗೆ ಇಶ್ಯೂ ಇದೆ ಸರ್, ಅದು ಬೆಳಗ್ಗೆಯಿಂದ ನನ್ನ ಫೋನಲ್ಲಿ ಆನ್ಲೈನ್ ಪೇಮೆಂಟ್ ವರ್ಕ್ ಆಗ್ತಾ ಇಲ್ಲ, ಅದಕ್ಕೆ ಕ್ಯಾಶ್ ತಗೊಂಡು ಬ್ಯಾಂಕ್ ಹತ್ರ ಬಂದಿದ್ದೀನಿ. ಒಳಗಡೆ ಹೋಗ್ತೀನಿ, ಡೆಪಾಸಿಟ್ ಮಾಡ್ತೀನಿ, ನಿಮ್ಮ ಅಕೌಂಟ್ಗೆ ಟಕ್ಕಂತೆ ಬಂದ್ಬಿಡುತ್ತೆ. ಶಂಕರ್ಪುರದಲ್ಲಿ ಬ್ಯಾಂಕ್ ಯಾವಾಗ ಬಂತು ನನ್ಗೆ ಯಾರು ಹೇಳಲೇ ಇಲ್ವಲ್ಲ. ಹಲೋ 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 ಸರ್, ಕೇಳಿಸ್ತಾ ಇಲ್ಲ. ಹಲೋ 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 ಹಲೋ, ನನಗೆ ಕೇಳಿಸ್ತಾ ಇದೆ. ಚೆನ್ನಾಗಿ ನೀನು ಕಾಣಿಸ್ತಾನೂ ಇದೆಯಾ ಇಲ್ಲಿ ನೋಡು. ಸರ್ ನಮಸ್ಕಾರ ಸರ್, ಹೇಗಿದ್ರೆ ಸರ್? ನಾನ್ ಚೆನ್ನಾಗಿದ್ದೀನಪ್ಪ, ನೀನ್ ಹೇಗಿದ್ಯಾ? ಅಯ್ಯೋ ಸರ್, ನಿಮ್ಮ ಫೋಟೋ ಕೆಳಗಡೆ ನನ್ನನ್ನು ನೋಡು ಯೋಗ ಬರುತ್ತದೆ ಅಂತ ಇತ್ತು, ನಿಮ್ಮನ್ನ ನೋಡ್ಬೇಕು ಅಂತ ಡೈಲಿ ಅನ್ಕೋತಾ ಇದ್ದೆ. ಇವತ್ತು ನನ್ನ ಅದೃಷ್ಟ ನೀವೇ ಸಿಕ್ಬಿಟ್ರಿ. ನಿನಗೆ ಅದೃಷ್ಟ, ನನಗೆ ದುರಾದೃಷ್ಟ. ಅಲ್ಲ ಕಣಯ್ಯ, ರೋಡಲ್ಲಿ ನಿಂತ್ಕೊಂಡು ನಾನು ಬ್ಯಾಂಕ್ ಹತ್ರ ಇದ್ದೀನಿ, ನನ್ನ ಹತ್ರ ನಾಟಕ ಆಡ್ತೀಯಾ? ಸರ್, ನಾನು ಒಳ್ಳೆ ಕಲಾವಿದನೆ, ಆದ್ರೆ ನಿಮ್ಮ ಹತ್ರ ನಾಟಕ ಮಾಡಲ್ಲ, ಇನ್ಫ್ಯಾಕ್ಟ್ ಡ್ರಾಮಾನೂ ಮಾಡಲ್ಲ. ನಾನೇನು ಹೇಳಿದೆ, ಹನುಮಂತು ಕೋಆಪರೇಟಿವ್ ಬ್ಯಾಂಕ್ ಅಂದರೆ ಯಾವ್ದು ಅನ್ಕೊಂಡ್ರೆ, ಇದೇ ನಮ್ಮ ಹನುಮಂತನ ಗುಡಿ. ಇಲ್ಲಿ ಭಕ್ತಾದಿಗಳು ಬಂದು ತಮ್ಮ ಭಕ್ತಿಯನ್ನು ಡೆಪಾಸಿಟ್ ಮಾಡ್ತಾರೆ, ಆ ಡೆಪಾಸಿಟ್ ಬಡ್ಡಿಯ ಸಮೇತ ವರವಾಗಿ ಅವರಿಗೆ ಸಿಗುತ್ತೆ. ಅಲ್ಲ ಸರ್, ನೀವು ನನಗೆ ಟೈಮ್ ಸರಿಯಾಗಿ ಸಾಲ ಕೊಡೋ ಪುಣ್ಯಾತ್ಮರು, ಅದಕ್ಕೆ ಮೊದಲು ನಿಮ್ಮ ಹೆಸರಲ್ಲಿ ಹನುಮಂತನ ಗುಡಿಯಲ್ಲಿ ಅರ್ಚನೆ ಮಾಡಿಸಿ ನಿಮ್ಮ ಪುಣ್ಯನ ಅಲ್ಲಿ ಡೆಪಾಸಿಟ್ ಮಾಡಿ ಆಮೇಲೆ ನಿಮ್ಮ ದುಡ್ಡನ್ನು ಹನುಮಂತು ಕೋಆಪರೇಟಿವ್ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡೋಣ ಅಂತ ಹೊರಟಿದ್ದೆ ಸರ್. ಸರ್, ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ ನಿಮ್ಗೆ ಅನ್ಸಿದ್ರೆ ಬೇಕಾದ್ರೆ ನಾನು ಜಾಬ್ ಚೆಕ್ ಮಾಡಿ ಸರ್, ನೋಡಿ. ಸಾರಿ ಸರ್, ಇಲ್ಲ ಈ ಜೇಬಲ್ಲಿದೆ, ದುಡ್ಡು ತೊಗೊಳ್ಳಿ ಸರ್, ತೊಗೊಳ್ಳಿ ಸರ್. ಸಾರಿನಪ್ಪ, ನೀನು ಇಂಥ ಒಳ್ಳೆ ಮನಸ್ಸು ಅರ್ಥ ಮಾಡ್ಕೊಳ್ದೆ ನಾನು ಏನೇನೋ ಮಾತಾಡ್ಬಿಟ್ಟೆ. ನಾನು ಇನ್ನು ಯಾವತ್ತೂ ನಿನ್ನ ಹತ್ರ ಸಾಲ ಕೇಳೋದಿಲ್ಲ, ನೀನು ಕೊಟ್ಟಾಗಲೇ ಇಸ್ಕೊಳ್ತೀನಿ. ಆ ದೇವರು ನಿನ್ನ ಚೆನ್ನಾಗಿರ್ತೀರಿ, ನಾನು ಹೆಣ್ತೀನಿ ಯಾವತ್ತೂ ದೇವ್ರ ಹತ್ರ ನನ್ನ ಬಗ್ಗೆ ಏನು ಕೇಳ್ಕೊಂಡೋಳಲ್ಲ. ಆದರೆ ನೀನು ಕೇಳ್ಕೊತೀನಿ ಅಂತ ಹೇಳ್ತಾ ಇದೆಯಾ? ಯಾವ ತಾಯಿ ಎತ್ತ ಮಗನೋ ನೀನು, ದೇವರು ನೀನು ಚೆನ್ನಾಗಿಟ್ಟಿರಲಿ, ನಾನು ನೀನು ಬರ್ತೀನಪ್ಪ. ಥ್ಯಾಂಕ್ ಯು ಸರ್. ಅಪ್ಪ, ಸದ್ಯ ಬಚಾವಾದೆ. ಆದರೆ ಏನಿದು, ಬೆಳಗ್ಗೆ ಬೆಳಗ್ಗೆ ಸುಳ್ಳಿನ ಸರಮಾಲೆ ಶುರು ಆಗ್ಬಿಟ್ಟಿದೆಯಲ್ಲ. ಮನೇಲಿ ಹೆಂಡತಿ ಮಕ್ಕಳ ಹತ್ರ ಸುಳ್ಳು ಹೇಳಿದೆ, ಇಲ್ಲಿ ಸಾಲ ಕೊಟ್ಟವ್ರಿಗೆ ಸುಳ್ಳು ಹೇಳಿದೆ, ಇನ್ನು ಇವತ್ತು ಯಾರ್ಯಾರಿಗೆ ಸುಳ್ಳು ಹೇಳಬೇಕೋ ಏನೋ. ಹನುಮಂತನ ಕೋಆಪರೇಟಿವ್ ಬ್ಯಾಂಕ್ ಅಂತ ಹನುಮಂತನ ಹೆಸರಲ್ಲೂ ಸುಳ್ಳು ಹೇಳ್ಬಿಟ್ಟೆ. ಮದ್ದು ಹನುಮಂತನಿಗೊಂದು ಸಾರಿ ಕೇಳ್ಬಿಡ್ತೀನಿ. ಅಪ್ಪ ವಾಯುಪುತ್ರ, ರಾಮದೂತ, ಅಂಜನಾಸುತ, ಜೀವನದಲ್ಲಿ ಒಂದೇ ಒಂದು ಸುಳ್ಳು ಹೇಳದೇ ಇರೋನು ಧರ್ಮರಾಯ ಅಂತಾರೆ. ಅಶ್ವತ್ಥಾಮ ಹತ ಕುಂಜರ, ಅಶ್ವತ್ಥಾಮ ಅನ್ನೋ ಆನೆ ಸತ್ತೋಯ್ತು ಅಂತ ಸುಳ್ಳು ಹೇಳ್ತಾನೆ. ಅಷ್ಟೇ ಯಾಕೆ, ನೀನು ಎಷ್ಟೇ ಧರ್ಮವಾಗಿ ನಡ್ಕೊಂಡ್ರು ಒಂದ್ಸರಿ ಸುಳ್ಳು ಹೇಳಿರ್ಲಿಲ್ವಾ? ಏನು ಸುಳ್ಳು ಅಂತ ಕೇಳ್ತೀಯಾ? ಅದೇ ನನ್ನ ಕೈಲಿ ಸಮುದ್ರ ಹಾರಕ್ಕಾಗಲ್ಲ ಅಂತ ಹೇಳಿದ್ದಲ್ಲ, ಅದು ಸುಳ್ಳು ತಾನೆ? ಸಂದರ್ಭಕ್ಕೆ ತಕ್ಕ ಹಾಗೆ ವಾಯುಪುತ್ರ ನೀನೇ ಸುಳ್ಳು ಹೇಳಿರ್ಬೇಕಾದ್ರೆ ಇನ್ನು ನಾವು ಹುಲುಮಾನವರು, ನಾವು ಯಾವ ಲೆಕ್ಕ? ಇಷ್ಟೆಲ್ಲ ಪೀಠಕ್ಕೆ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಇವತ್ತು ಸಂದರ್ಭಕ್ಕೆ ತಕ್ಕ ಹಾಗೆ ನಾನು ಸಿಕ್ಕಾಪಟ್ಟೆ ಸುಳ್ಳು ಹೇಳ್ಬಿಟ್ಟಿದ್ದೀನಿ. ಅಷ್ಟೇ ಯಾಕೆ, ನಿನ್ನ ಹೆಸರಲ್ಲೇ ಹನುಮಂತು ಕೋಆಪರೇಟಿವ್ ಬ್ಯಾಂಕ್ ಅಂತ ಸುಳ್ಳು ಹೇಳ್ಬಿಟ್ಟೆ. ಅದಕ್ಕೆ ನಾನು ಮಾಡಿರೋ ತಪ್ಪನ್ನೆಲ್ಲ ನೀನು ಹೊಟ್ಟೆಗೆ ಹಾಕ್ಕೊಂಡು ದಯವಿಟ್ಟು ಕ್ಷಮಿಸ್ಬಿಡು. ಇಷ್ಟೊತ್ತು ಕೇಳ್ಕೊಂಡಿದ್ದು ಮಾಡಿರೋ ತಪ್ಪಿಗೆ, ಈಗ ಕೇಳ್ಕೊಳ್ತಾ ಇರೋದು ಮಾಡೋ ತಪ್ಪಿಗೆ. ಯಾಕೆಂದರೆ ಇವತ್ತು ಏನೇನು ಸಂದರ್ಭ ಬರುತ್ತೋ, ಎಷ್ಟೆಷ್ಟು ಸುಳ್ಳು ಹೇಳಬೇಕಾಗಿ ಬರುತ್ತೋ. ಮೊದಲೇ ನನ್ನ ಸುಳ್ಳು ಹೇಳೋಕೆ ಸರಿಯಾಗಿ ಬರಲ್ಲ, ನೀನೇ ನನ್ನ ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ಸುಳ್ಳು ಹೇಳೋಕ್ಕೆ ಹೆಲ್ಪ್ ಮಾಡಬೇಕು. ಸುಳ್ಳ ಚಾನ್ಸ್ ಇಲ್ಲ ಬ್ರೋ. ಹೆಸರು ಮಾತ್ರ ಭಗವಂತ.
ಇದೆಲ್ಲ ಬಲವಂತ, ನಿನ್ನ ನಂಬಕ್ ಚಾನ್ಸೇ ಇಲ್ಲ. ಬರೀ ಡುಬಾಕ್ ಬಿಟ್ಕೊಂಡು ಓಡಾಡ್ತೀಯಾ? ಎಷ್ಟು ದಿನ ಹಿಂಗೆ ಕಾಗೆ ಆರಿಸ್ಕೊಂಡು ಬದುಕ್ತೀಯಾ? ಬೆಂಗಳೂರಿಗೆ ಹೋಗ್ಬಿಟ್ರೆ ಬಿಟ್ಬಿಡ್ತೀನಾ? ನಮ್ಮ ಹುಡುಗರನ್ನ ಕಳಿಸಿದ್ದೀನಿ, ನಿನ್ ಹುಡುಕೋದೇನು ಕಷ್ಟನೇ ಅಲ್ಲ. ಓಕೆ ಬ್ರೋ, ನಿನಗೇನು ಅನ್ಸುತ್ತೋ ಹಾಗೆ ಮಾಡು. ಎಲ್ಲಿ ಕಳ್ಸಿದ್ರೆ ಏನ್ ಪ್ರಯೋಜನ ಬ್ರೋ? ಇಡೀ ಪ್ರಪಂಚನೇ ನಮ್ದೇ ಅಲ್ವಾ? ಎಲ್ಲೋ ನೋಡ್ದಂಗಿದೆಯಲ್ಲ. ಆಯ್ತು ಬ್ರೋ, ನೀನ್ ಏನೇನು ಹೇಳಿದ್ಯೋ ಅದನ್ನೆಲ್ಲ ಬರ್ದಿಟ್ಕೋ. ಆದ್ರೆ ನನ್ನೇನು ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಏನಾದ್ರೂ ಮಾಡೋಕ್ಕಾದ್ರೆ ನನ್ನ ಭಗವಂತ ಅನ್ನೋ ಹೆಸರನ್ನೇ ನಾನು ಚೇಂಜ್ ಮಾಡಿಟ್ಕೋತೀನಿ. ಬಾಯ್ ಭಗವಂತ. ಯಾರು ಇವನು? ನನ್ನ ಹೆಸರು ಕರೀತಿದ್ದಾನಲ್ಲ, ಇವನು ಯಾವತ್ತೂ ನೋಡೇ ಇಲ್ಲ ನಾನು. ಭಗವಂತ, ಏನು ಹಾಗೆ ನೋಡ್ತಾ ಇದೀಯಾ? ನಾನು ಶಿವಪ್ರಸಾದ್. ಯಾವುದೋ ಹೊಸ ಕುರಿ ಇರಬೇಕು, ತಾನಾಗೆ ಬಂದು ಬೋನಿಗೆ ಬೀಳ್ತಾ ಇದೆ. ಹಾ, ಕೊಡೋಣ. ಏ ಶಿವು, ಏನ್ ಬ್ರೋ ಇಲ್ಲಿ? ಎಷ್ಟು ದಿನ ಆಯ್ತು ನಿನ್ನ ನೋಡಿ, ಏನ್ ಸಮಾಚಾರ? ನಿನ್ನೆ ನೋಡ್ದಿಲ್ಲ ಭಗವಂತ, ಯಾಕೆ ಹೀಗೆ ಕೇಳ್ತಾ ಇದೀಯಾ? ಅದು ನಾನು ಒಂದೊಂದು ದಿನ ಒಂದೊಂದು ಕಡೆ ಇರ್ತೀನಲ್ವಾ, ಅದಕ್ಕೆ ನೆನಪಿರಲ್ಲ. ಅದ್ ಸರಿ, ಎಷ್ಟೊಂದು ಜನರಿದ್ದಾರೆ, ನೀನ್ ತಾನೇ ಎಷ್ಟು ಜನ ಅಂತ ನೋಡ್ತೀಯ. ಆದ್ರೆ ಭಗವಂತ, ನಿನ್ನ ಈ ತರ ನಾನು ಯಾವತ್ತೂ ನೋಡೇ ಇರ್ಲಿಲ್ವಲ್ಲ. ಕಾಲಕ್ಕೆ ತಕ್ಕಂತೆ, ಭಾಷೆ ಭಾಷೆಗೆ ತಕ್ಕಂತೆ ವೇಷ ಬದಲಾಗ್ತಾ ಇರ್ಬೇಕಲ್ವಾ ಬ್ರೋ? ದಿನಕ್ಕೊಂದು ಅವತಾರ, ದಿನಕ್ಕೊಂದು ಸತ್ಕಾರ, ಏನಂತೀಯ? ಆಹಾ, ಎಂಥ ಮಾತು ಹೇಳಿದೆ ಭಗವಂತ, ನಮ್ಮ ಪಿತಾಜಿ ಹೇಳೋ ತರ ಮುತ್ತಿನಂತಹ ಮಾತು. ಹಾಯ್ ಭಗವಂತ, ಏನಿಲ್ಲಿ? ನೀ ನೋಡ್ಲಿ ಅಂತ ಬ್ರೋ. ಭಗವಂತ, ಏನಿದು ಆಶ್ಚರ್ಯ, ನೀನು ಅವನು ಕಾಣಿಸ್ದ? ಹೌ ಇಸ್ ದಿಸ್ ಪಾಸಿಬಲ್? ಏನ್ ಗೊತ್ತಾ ಬ್ರೋ, ನಾನು ಯಾವಾಗ ಕಾಣಿಸ್ಕೋಬೇಕು ಅನ್ಕೋತೀನೋ ಅವಾಗ ಕಾಣಿಸ್ಕೋತೀನಿ, ಯಾವಾಗ ಕಾಣಿಸ್ಕೋಬಾರ್ದು ಅನ್ಕೋತೀನೋ ಜಪ್ಪಯ ಅಂದ್ರೂ ಕಾಣಿಸ್ಕೊಳ್ಳಲ್ಲ. ಈಗಷ್ಟೇ ಒಬ್ಬ ಫೋನ್ ಮಾಡಿಬಿಟ್ಟು ನೀನ್ ಯಾಕೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದ, ನೀನ್ ನೋಡಿದ್ರೆ ಕಾಣಿಸ್ತಾ ಇದೆ ಅಂತ ಹೇಳ್ತಿದ್ಯ. ಓ, ಮೋಸ್ಟ್ಲಿ ಕೈಲಾಸದಿಂದ ಕಾಲ್ ಬಂದಿತ್ತು ಅನ್ಸುತ್ತೆ. ಭಗವಂತ, ಹೇಗಿದ್ರು ಕಾಣಿಸ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ಯಾ? ನಮ್ಮ ಮನೆಗೆ ಬಾ, ನಮ್ಮಪ್ಪ ಗಿರಿ ನನ್ನ ಮಕ್ಕಳು ನಿನ್ನ ನೋಡಿ ತುಂಬಾ ಖುಷಿ ಪಡ್ತಾರೆ. ಮನೆಗ? ಹಾ. ಹೆಂಗಿದ್ರು ಊರ್ ಬಿಟ್ಟು ಈ ಊರಿಗೆ ಬಂದಿದ್ದೀನಿ, ಅವನು ಬೇರೆ ಹುಡುಗರನ್ನ ಕಳಿಸ್ತೀನಿ ಅಂತ ಅಂದಿದ್ದಾನೆ. ಸ್ವಲ್ಪ ದಿನ ಇಲ್ಲೇ ಉಳ್ಕೊಂಡು ಆಮೇಲೆ ಅಭ್ಯಾಸ ಆಗ್ಬೋದು. ಆಯ್ತು ಬ್ರೋ, ಅದಕ್ಕೇನಂತೆ, ಬಾ ಬ್ರೋ ಹೋಗೋಣ. ಇಷ್ಟು ಈಸಿ ಒಪ್ಕೊಂಬಿಟ್ಟ? ಮತ್ತೆ ನಾವು ಗೊತ್ತಲ್ವಾ ಬ್ರೋ, ಹೆಂಗೆ ಬೇಕೋ ಹಂಗೆ, ಟೆನ್ಷನ್ ಯಾಕೆ ನಿಂಗೆ ಅನ್ನೋ ಮೆಂಟಾಲಿಟಿ ಇರೋ ಜನ. ಬಾ ಬ್ರೋ ಹೋಗೋಣ. ಮನೆ ಈ ಕಡೆ. ಸರಿ. ಅಕ್ಕ, ನಿಮ್ ಫ್ರೆಂಡ್ ಸೋಷಿಯಲ್ ಸಂಧ್ಯೆಯವರು ಆಗ್ಲಿಂದ ಒಬ್ರೇ ಕುಸುಕ್ತಾ ಇದ್ದಾರೆ. ಏ, ಅವ್ರು ಕುಸುಕ್ತಾ ಇಲ್ಲ ಕಣೆ, ಬಟ್ಟೆನ ಕಸಕ್ತಾ ಇದಾರೆ. ಇಲ್ಲ ಅಕ್ಕ, ಅವ್ರ ಕಣ್ಣು ಮೂಗು ನೋಡು, ಕಣ್ಣಲ್ಲಿ ಇರ್ಬೇಕಾಗಿರೋ ನೀರು ಅರ್ಧ ಮೂಗಿಗೆ ಡಿವೈಡ್ ಆಗಿ ಸ್ವರ ಆ ಸ್ವರ ಅಂತಿದ್ದಾರೆ. ಹೌದಾ? ಇರು ಕೇಳಿ ನೋಡ್ತೀನಿ. ಸಂಧ್ಯವ್ರೇ, ಯಾಕ್ರಿ, ಏನಾಯ್ತು? ಗಿರ್ಜವ್ರೇ, ಇವಾಗ ಕೇಳ್ತೀರೋ ಅವಾಗ ಕೇಳ್ತೀರೋ ಅಂತ ನಾನು ಕಾದು ಕಾದು ಸಾಕಾಗೋಯ್ತು ಕಣ್ರಿ. ಸದ್ಯ ಇವಾಗ್ಲಾದ್ರೂ ಕೇಳಿದ್ರಲ್ಲ. ಸಂಧ್ಯ ಅವ್ರೇ, ಅಂಥದ್ದು ಏನ್ರಿ ಆಯ್ತು? ಫ್ಯಾಮಿಲಿ ಮ್ಯಾಟ್ರ್ ಕಣ್ರಿ. ಹೌದಾ ಅಕ್ಕ, ಇನ್ನೊಬ್ರು ಫ್ಯಾಮಿಲಿ ವಿಷಯ ನಮಗ್ ಯಾಕೆ? ಬಾ. ಅಯ್ಯೋ, ನಾನ್ ಎಲ್ರಿ ಹಂಗ ಹೇಳ್ದೆ, ನಮ್ದೇನ್ ಅರ್ಮನೇನಾ ಮನೆ ವಿಷಯ ಪಕ್ಕದ ಮನೆ ಗೊತ್ತಾಗ್ಬಾರ್ದು ಅನ್ನೋದಕ್ಕೆ? ಉಣ್ಣಕ್ ತಟ್ಟೆ ಇಟ್ರು ಸೌಂಡ್ ಕೇಳುತ್ತೆ, ಉಂಡಿ ಕೈ ತೊಳ್ಕೊಂಡ್ರು ಕೇಳುತ್ತೆ, ಕೆಮ್ಮದ್ರು ಕೇಳುತ್ತೆ, ಓ ಅಂತ ತೇಗದ್ರು ಕೇಳುತ್ತೆ. ಅಂತದ್ರಲ್ಲಿ ನಮ್ ಮನೆ ನಿಮ್ ಮನೆ ಅನ್ನೋ ವ್ಯತ್ಯಾಸ ಏನ್ರಿ ಇದೆ? ಈ ಗೋಡೆಗಳು ಮಾತ್ರ ನಮ್ಮನ್ನ ಬೇರೆ ಮಾಡಿರೋದು, ಅದ್ ಬಿಟ್ರೆ ನಾವ್ ಹೆಂಗಸ್ರೆಲ್ಲ ಒಂದೇ ಅಲ್ವಾ? ಹೆಂಗಸ್ರೆಲ್ಲ ಒಂದೇ ಅಂತಿದ್ದೀರಾ? ಯಾಕೆ, ಗಂಡ ಮಕ್ಳೆಲ್ಲ ಒಂದೇ ಅಲ್ವಾ? ಈ ಹಾಳಾದ ಗಂಡಸ್ರಿಗೆ ಮಾಡಕ್ಕೆ ಬೇರೆ ಕೆಲ್ಸನೇ ಇರಲ್ಲ ರೀ, ಬಾಯಿ ಬಿಟ್ರೆ ಸುಳ್ಳು ಬುರುಡನೆ ಆಗೋಯ್ತು. ಅಯ್ಯೋ, ಅದ್ ಯಾಕ್ರಿ ಸಂಧ್ಯ ಅವ್ರೇ, ಗಂಡಸ್ರಿಗೆ ಹೀಗ್ ಬೈತಿದ್ದೀರಾ? ತಪ್ಪಿದೋ. ಅಯ್ಯೋ ಸುಮ್ನೆ ಇರ್ರಿ ಗಿರ್ಜವ್ರೆ, ಬರೀ ಬೀನ್ಸ್ನೇ ತಿಂದವರು ಹಸಿ ಮೆಣಸಿನ್ಕಾಯನ್ನು ನೋಡಿ ಇದು ಹಸಿರಾಗೆ ಇದೆ ಖಾರ ಇರಲ್ಲ ಅಂದ್ರಂತೆ. ಅದನ್ ತಿಂದ ಅನ್ಭವಿಸ್ತವ್ರಿಗೆ ತಾನೇ ಗೊತ್ತು ಅದ್ರ ಖಾರ ಏನಿರುತ್ತೆ ಅಂತ, ಎಲ್ಲ ನನ್ನ ಹಣೆ ಬರ. ಅಯ್ಯೋ, ಅಂತದ್ ಏನಾಯ್ತು ಅಂತ ಹೇಳಬಾರ್ದಾ?
ರೀ ಗೌರಿ ಗಿರಿಜಾ, ಇತ್ತೀಚೆಗೆ ನಮ್ಮ ಯಜಮಾನ್ರು ಯಾಕೋ ಒಂಥರ ಆಡ್ತಿದ್ರು ರೀ, ಕೇಳಿದ್ಕಷ್ಟೇ ಮಾತಾಡ್ತಿದ್ರು, ಕೇಳಿದ್ಕಷ್ಟೇ ಉತ್ತರ ಕೊಡ್ತಿದ್ರು. ನಾನು ಕೂಡ ಏನೋ ಕೆಲ್ಸದ ಟೆನ್ಷನಲ್ಲಿ ಇರಬೇಕು ಅಂತ ಸುಮ್ಮನಾದೆ, ನನ್ನ ಮೊಬೈಲ್ ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ. ಅದು ಅಲ್ಲದೆ ಮೊಬೈಲ್ಗೆ ಲಾಕ್ ಬೇರೆ ಇಡಕ್ಕೆ ಶುರು ಮಾಡ್ಕೊಂಡಿದ್ದಾರೆ ರೀ. ಸ್ನಾನಕ್ಕೆ ಹೋದ್ರೂ ಮೊಬೈಲ್ ತಗೊಂಡೋಗ್ತಾರೆ, ಟಾಯ್ಲೆಟ್ಗೆ ಹೋದ್ರು ಮೊಬೈಲ್ ತಗೊಂಡೋಗ್ತಿದ್ರು. ಇದು ಯಾಕೂ ಸರಿ ಬರ್ತಿಲ್ಲ ಅಂತ ಅವ್ರು ಮಲಗಿರ್ಬೇಕಾದ್ರೆ ಮೊಬೈಲ್ ಚೆಕ್ ಮಾಡ್ತೀನಿ, ಅವಳು ಯಾವಳ್ದು ಮೆಸೇಜು